ಅಲ್ರಿ ಬ್ರದರ್, ನಾನೊಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೊಂಬಿಡ್ರಿ. ಸ್ಕ್ಯಾನ್ ಆಗಿಲ್ಲ ಅಂದರೆ ಅದು ನಿಮ್ಮ ಪ್ರಾಬ್ಲಮ್ಮು. ನಾವು ಫಾಸ್ಟಾಗಲ್ಲಿ ದುಡ್ಡು ಹಾಕಿದ್ದೀವಿ, ನಾವು ಯಾಕೆ ದುಡ್ಡು ಕಟ್ಟಬೇಕು? ಹೌದು, ಎಲ್ಲ ಟೋಲು ಕಟ್ಟಾಗೈತೆ. ನಿಂದು ಓಪನ್ ಮಾಡು ಫಸ್ಟ್, ಹೇಳ್ತೀನಿ. ನಿಂದು ಓಪನ್ ಆಗಿಲ್ಲ ಅಂದ್ರೆ ಅದು ನಮ್ ಪ್ರಾಬ್ಲಮ್ ಅಲ್ಲ. ಈ ಕರ್ಸು, ನಿಮ್ ಮ್ಯಾನೇಜ್ಮೆಂಟ್ ಯಾರಿದಾರ ಅವ್ರನ್ನ? ಇಲ್ಲ ಇಲ್ಲ, ಕರ್ಸು ಕರ್ಸು, ಯಾರು ಬಂದ್ರು ಅಷ್ಟೇ ಅಂದ್ರೆ ಅಲ್ಲ. ಇವಾಗ ಇಲ್ಲಿ ಫಾಸ್ಟ್ ಟ್ಯಾಗ್ ಹಾಕೊಂಡಿದೀವಿ ನೋಡ, ಇಲ್ಲಿ ಕಾಣಿಸ್ತೈತ ಫಾಸ್ಟ್ ಟ್ಯಾಗು ಅಲ್ರ? ಯಾವ ಫಾಸ್ಟ್ ಟ್ಯಾಗ್ ದುಡ್ಡು ಹಾಕೋದಲ್ದೆ ನಿಮ್ಗೆ ಸಪ್ರೇಟ್ ಬೇರೆ ದುಡ್ಡು ಕೊಡ್ಬೇಕಾ ನಾವು? ಏ, ಇಲ್ಲಿಂದ ಇಲ್ಲಿಂದ ಅರ್ಧ ಕಿಲೋಮೀಟರ್ ಪಾಸ್ ಆದ್ಮೇಲೆ ಬ್ಯಾಂಕ್ ಇಂದ ಮೆಸೇಜ್ ಬಂದದ ನಮ್ಗೆ, ಬೇಜಾನ್ ಬಂದವೆ. ಪ್ರೂಫ್ ತೋರಿಸ್ಲಾ? ತೋರಿಸ್ಲಾ? ಆ ಇನೋವಾ ಕೃಷ್ಣ ಫೋನ್ ಹಾಕ್ಬಿಟ್ಟು ಜೈನ್ ಸರ್ದೊಂದು ಇದು ಕಳ್ಸ್ಕೊಳಕ್ ಹೇಳು, ಕಳಿಸಿ ಹೇಳ್ತೀನಿ ಇವತ್ತಿಂದ ಆಗ್ಲಿ ನೋಡೋಣ, ಕಳಿಸಿ ಹೇಳ್ತೀನಿ. ಬ್ಯಾಲೆನ್ಸ್ ಬ್ಯಾಲೆನ್ಸ್ ಐತಲ್ಲ, ಆ ಬ್ಯಾಲೆನ್ಸ್ ಇರೋದನ್ನ ಕಳ್ಸಕ್ ಹೇಳು. ಬ್ಯಾಲೆನ್ಸ್ ಇದ್ರೆ ನಾವು ಒಂದು ರೂಪಾಯಿನೂ ಕಟ್ಟಲ್ಲಮ್ಮ, ಯಾಕಂದ್ರೆ ಹಿಂದೆ ಎಲ್ಲ ಕಟ್ಟಾಕಿ ಬಂದೈತೆ. 10 ರೂಪಾಯಿ, 1 ಪೈಸಾನೂ ಕಟ್ಟಲ್ಲ. 200 ರೂಪಾಯಿನಾಗ ಅವೆಲ್ಲ ಅಲ್ಲ. ನಿನ್ಗೇನೈತೆ ಟೋಲು? 45 ರೂಪಾಯಿ ಐತೆ. ಒಂದ್ ನಿಮಿಷ ಇರೋ, 100 ರೂಪಾಯಿ ಇರೋದು 200 ರೂಪಾಯಿ ಅಲ್ಲ ಪ್ರಜೆ, 100 ರೂಪಾಯಿ. ಆಯ್ತಾಯ್ತು, ಫೋನ್ ಹಾಕ್. ಆಯ್ತಾಯ್ತು, ಕರ್ಸು ಫಾಸ್ಟ್ ಆಗಿ. ಅವ್ರನ್ನ ಹಂಗೆ ಕರ್ಸಿ ಇಲ್ಲಿಗೆ, ಅವ್ರನ್ನ ಹಂಗೆ ಇಲ್ಲಿ ಕರ್ಸಮ್ಮ ಫಾಸ್ಟ್ ಆಗಿ. ಅವ್ರನ್ನ ಅವನ್ನ ಕೇಳ್ತೀನಿ, ಬ್ಯಾಲೆನ್ಸ್ ಇದ್ರೆ ದುಡ್ಡು ಕಟ್ಬೇಕಾ ಇಲ್ವಾ ಅಂತ. ಬ್ಯಾಲೆನ್ಸ್ ಇರೋದನ್ನ ಕಳ್ಸಕ್ ಹೇಳು, ಬ್ಯಾಲೆನ್ಸ್ ಇರೋದನ್ನ ಕಳ್ಸಕ್ ಹೇಳು ಸ್ಕ್ರೀನ್ ಶಾಟ್. ಇನ್ನು 500 ರೂಪಾಯಿ ಮೇಲೈತಂತ ನೋಡಪ್ಪ. ತೋರ್ಸು ತೋರ್ಸು ತೋರ್ಸು, ಬೇಡ ಬೇಡ, ಆಫ್ ಮಾಡ್ ಆಫ್ ಮಾಡು. ಅವ್ನ ಯಾವನ ಹೊಡೆದವನಲ್ಲ ಅಲ್ಲಿ ನಲ್ಲು, ಅದ ಯಾವ್ದವ ನಲ್ಲಿಗೆರೆ ನಲ್ಲಿಗೆರೆ ಟೋಲ್ ಅಲ್ಲಿ ಹೊಡೆದವ್ರಲ್ಲ ಸರ್. ನಮ್ ಅಕೌಂಟ್ ದುಡ್ಡು ಐತೆ ಸರ್. ನಿನ್ ಪ್ರಾಬ್ಲಮ್ ಆದ್ರೆ ಇವಾಗ ಲೈವ್ ಮಾಡ್ಬಿಡ್ತೀವಿ, ಮಿಕ್ಕಿದ ಆಯ್ತಿರೋ ಇರಮ್ಮ ಸರ್. ನನಗೆ ಒಂದ್ ಕೆಲಸ ಮಾಡಿ, ಸ್ಕ್ರೀನ್ ಶಾಟ್ ಕಳ್ಸಿ ಹೇಳ್ತೀನಿ. ಅವ್ನ ಯಾವನು ಹೊಡೆದಲ್ಲಮ್ಮ ನಲ್ಲಿಗೆರೆಯಲ್ಲಿ. ಬೇಡ ಬೇಡ ಇರೋ ರವಿ, ಬೇಡ ಬೇಡ. ನಲ್ಲಿಗೆರೆ ಟೋಲ್ ಅಲ್ಲಿ ಹೊಡೆದವನಲ್ವಾ? ಅಲ್ಲಲ್ಲ, ಒಂದ್ ನಿಮಿಷ ಇರೋ. ಇದು ಅದೇ ಹೈವೇಗೆ ತಾನೇ ಕನೆಕ್ಟ್ ಆಗೋದು. ಅಲ್ಲಿ ಏನ್ ನಡೀತದೆ ಅಂತ ಇಲ್ಲಿ ಗೊತ್ತು ತಾನೆ? ಅಲ್ಲಲ್ಲ, ಒಂದ್ ನಿಮಿಷ ಇರೋ. ಒಬ್ಬ ಏನು ತಿಂದ್ರು, ಎಲ್ಲರೂ ತಿಂದ್ರು ಅಂತಾನೆ ಅಲ್ವಾ ಮಾತಾಡೋದು? ನನಗೆ ಅವೆಲ್ಲ ಬೇಡ, ನನಗೆ ಅವೆಲ್ಲ ಬೇಡ. ಇವಾಗ ಬ್ಯಾಲೆನ್ಸ್ ಐತೆ, ನಾನು ಇವಾಗ ಟೋಲ್ ಕಟ್ಟಲ್ಲ ನಾನು. ಇಲ್ಲ, ತೋರ್ಸು ತೋರ್ಸು, ಕಳ್ಸು ಕಳ್ಸು, ಸ್ಕ್ರೀನ್ ಶಾಟ್ ಕಳ್ಸ ಕೇಳು. ಅದಾದ್ಮೇಲೆ ಕಳ್ಸ ಕೇಳು, ಕಳ್ಸ ಕೇಳು. ಬ್ಯಾಲೆನ್ಸ್ ಇದ್ರು ದುಡ್ಡು ಕಟ್ಟಬೇಕಂತ ಅದ ಹೆಂಗಂದೆ ಮಂತೆ? ನೀನ್ ದುಡ್ಡು ಕಟ್ಟು ಅಂತ ಬ್ಯಾಲೆನ್ಸ್ ಇದ್ರು ಇವಾಗ ಅಂದಲ್ಲ ದುಡ್ಡು ಕಟ್ಟು ಅಂತ. ಯಾವ್ದು ಇಲ್ಲ ತಗೊಳಲ್ಲ, ಅದೇ ಫಾಸ್ಟ್ ಆಗಿ ಕಟ್ಟು. ಕರೆಕ್ಟ್ ಆಗಿ ಮಾತಾಡ್ತಿರೋದಮ್ಮ. ನಾನು ಪೇಟೆ ಇದಕ್ಕೆ ದುಡ್ಡು ಹಾಕಿದ್ದೀನಿ, ನಾನ್ ನಿನ್ಗೆ ಯಾಕೆ ದುಡ್ಡು ಕೊಡ್ಬೇಕು? ನಾನ್ ನಿನ್ಗೆ ನನ್ನ ಮಾತು ಕೇಳಿನ ಫಸ್ಟ್, ಫಾಸ್ಟ್ ಆಗಿ ನಾನು ದುಡ್ಡು ಹಾಕಿದ್ದೀನಿ, ದುಡ್ಡು ಬ್ಯಾಲೆನ್ಸ್ ತೋರಿಸ್ತೀನಿ. ಆಯ್ತಾ, ನಾನ್ ನಿನ್ಗೆ ಯಾಕೆ ಕಟ್ಟಾಗಿಲ್ಲ ಅಂದ್ರೆ ನಿನ್ನೆ ಬರ, ನನಗ್ ಗೊತ್ತಿಲ್ಲ. ಫಾಸ್ಟ್ ಆಗಿ ದುಡ್ಡು ಹಾಕಿರೋದು ನನ್ನ ಜವಾಬ್ದಾರಿ. ಆಯ್ತಾ, ಸ್ಕ್ಯಾನ್ ಆಗೋ ತರ ಟೆಕ್ನಾಲಜಿ ಯೂಸ್ ಮಾಡ್ಬೇಕು, ಕೇಳಿಸ್ಕೊಳ್ಳೋ ಕೇಳಿಸ್ಕೊಳ್ಳೋ. ಸ್ಕ್ಯಾನ್ ಆಗೋ ತರ ಮಾಡ್ಕೋಬೇಕಾಗಿರೋದು ನಿನ್ನೆ ಬರ, ನೀನ್ ಮಾಡ್ಕೊ. ನೀನ್ ಟೆಕ್ನಿಕಲ್ ಇಶ್ಯೂ ಇರ್ಬೋದು. ಒಂದ್ ನಿಮಿಷ, ನಾನು ಬ್ಯಾಲೆನ್ಸ್ ತೋರಿಸ್ತೀನಲ್ಲ ಮತ್ತೆ. ಅದೇ ಅಪ್ಪ, ಅದು ನಮಗ್ ಗೊತ್ತಿಲ್ಲ, ಟ್ಯಾಗ್ ಪ್ರಾಬ್ಲಮ್. ಒಂದ್ ಕೆಲಸ ಮಾಡೋ ಮಗ, ನೀನ್ ಫಾಸ್ಟ್ ಆಗಿ ಜೊತೆ ಯಾಕೆ ಕಮಿಟ್ ಆಗಿದ್ಯಾ? ನೀನು ಫಾಸ್ಟ್ ಆಗಿರೋಣ, ನೀನು ಫಾಸ್ಟ್ ಆಗಿ ಜೊತೆ ನೀನ್ ಯಾಕೆ ಕಮಿಟ್ ಆಗಿದ್ಯಾ? ಕಿತ್ತಾಕು, ಫಾಸ್ಟ್ ಆಗಿ ಬೇಡ, ಫಾಸ್ಟ್ ಆಗೇ ಬೇಡ. ನೀನೇನ್ ತಗೊಂಡಿದ್ಯಾ? ಕರ್ಸು, ನಿಮ್ ಮ್ಯಾನೇಜ್ಮೆಂಟ್ ಕರ್ಸು. ಕಟ್ಟಲ್ಲ, ಯಾಕೆ ಕಟ್ಬೇಕು? ಕೇಂದ್ರ ಸರ್ಕಾರದಿಂದ ಆದೇಶ ಕೊಟ್ಟು ಅವ್ನು ಫಾಸ್ಟ್ ಆಗಿ ಹಾಕೊಂಡು ಓಡಿಸ್ಬೇಕು ಅಂತ. ಕೊಡು, ಇವಾಗ ಫಾಸ್ಟ್ ಆಗಿ ಹಾಕಿದೀವಿ, ದುಡ್ಡು ಕೊಡು. ನಾವ್ ಯಾವ್ದೇ ಕಾರಣಕ್ಕೂ 10 ರೂಪಾಯಿ ದುಡ್ಡು ಕಟ್ಟಲ್ಲ. ಫಾಸ್ಟ್ ಆಗಿ ಸ್ಕ್ಯಾನ್ ಮಾಡು, ಹೋಯ್ತೀವಿ. ಸ್ಕ್ಯಾನ್ ಮಾಡಿಲ್ಲ ಅಂದ್ರೆ ನಾವ್ ಹೋಗಲ್ಲ, ನಿಲ್ಲಿಸ್ತೀವಿ ಇಲ್ಲೇನೆ. ನಿಲ್ಸೋಣ, ಕರ್ಸು ಕರ್ಸು, ನಿಮ್ ಮ್ಯಾನೇಜ್ಮೆಂಟ್ ನ ಕರ್ಸು. ದುಡ್ಡೇ ಮಿಂಡ್ರು ಕೊಟ್ಟಿದಲ್ಲ ಇಲ್ಲಿ ಕಟ್ಟಕ್ಕೆ. ಆಯ್ತು, ಫೋನ್ ಕರ್ಸು, ದುಡ್ಡು ಕೊಟ್ಬಿಟ್ಟು ಕಾಯ್ಕೊಂಡು ಕುತ್ಕೋಬೇಕಾ? ಕರ್ಸು ಕರ್ಸು. ಯಾವ ಸೀಮೆ? ನಮ್ ರೋಡು, ನಾವ್ ಟ್ಯಾಕ್ಸ್ ಕಟ್ತೀವಿ. ಇಲ್ಲಿ ದುಡ್ಡು ಕೊಟ್ಟು ಓಡಾಡೋದಲ್ದೆ ತಿರ್ಗ ಅವ್ನ ಯಾವ ಬರೋವರೆಗೂ ಕಾಯ್ಕೊಂಡು ಕಾಯನ. ಅವ್ನ್ ಏನಾರು ಪಾಸ್ ಆಗಿಲ್ಲ ಅಂದ್ರೆ ನಾವ್ ನಿಂತಷ್ಟು ದುಡ್ಡು ಕಟ್ಬೇಡ್ಬೇಕ ಅವನು. ಒನ್ ಅವರ್ಗೆ 5,000 ರೂಪಾಯಿ ಚಾರ್ಜ್ ಮಾಡ್ತೀವಿ ನಾವ್ ನಿಂತ್ಕಂಡ್ರೆ, ಯಾಕಂದ್ರೆ ನಮ್ ಕೆಲಸ ಇವಾಗ ಹಾಳಾಗ್ತೈತ್ ನಿಮ್ಮಿಂದ. ನಾವ್ ಫಾಸ್ಟ್ ಆಗೋ ದುಡ್ಡು ಹಾಕೋದಲ್ದೆ ನಿಮ್ ಮ್ಯಾನೇಜ್ಮೆಂಟ್ ಅವ್ರು ಬರೋವರೆಗೂ ಇಲ್ಲಿ ಕಾಯ್ಕೊಂಡ್ ಕೂತ್ಕೊಳಕ್ ಆಗಲ್ಲ. ಕರ್ಸು, 1 ಅವರ್ಗೆ 5,000 ರೂಪಾಯಿ ನೀವು ದುಡ್ಡು ಕಟ್ಕೊಡ್ಲೇಬೇಕು, ಇಲ್ಲಾರ ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ. ನನ್ನ ಸಮಯನ ಟೋಟಲ್ ಹಾಳು ಮಾಡೋರು ಇವರು ಅಂತ.
ಕರೆಸಿ ಇವಾಗ. ಫಾಸ್ಟ್ ಆಗಲ್ಲಿ ದುಡ್ಡಿದ್ರೆ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಕಟ್ಟಬೇಕು ಅಂತಂದ್ರೆ ಬ್ಯಾಲೆನ್ಸ್ ಇದ್ರೂ ಕಟ್ಟಬೇಕಂತೆ ದುಡ್ಡನ್ನ. ಏನ್ ದುಡ್ಡನ್ ಪ್ರಿಂಟ್ ಒತ್ತಿ ಕೂತ್ಕೊಂಡು ಈಗ ಹೇಳ್ದಲ್ಲ ನೀನೇನೆ, ಏ ಬಾಯಿ ಹುಳ ಬಿದ್ದೋಗ್ಬಿಡ್ತದೆ ಹೇಳಿಲ್ಲ ಅಂದ್ರೆ. ನೀನೇ ಹೇಳಿದ್ದು ಯಾಕೆ ತಗೊಂಬೇಕು? ತಗೊಳಲ್ಲ, ಆಗ್ಬೇಕು, ಆಗಲ್ಲ ಅಲ್ಲ ಆಗ್ಬೇಕು. ಯಾಕೆ ಯಾಕಾಗಲ್ಲ? ರವಿ ರವಿ ಇರವಿ, ಏ ಆಗಲ್ಲಮ್ಮ. ಮೆಸೇಜ್ ಇವಾಗ ಮೆಸೇಜ್ ಇರೋ ಗಾಡಿ ಮುಂದಕ್ಕೆ ಹೋಗೈತೆ, ಮೆಸೇಜ್ ಇರೋ ಗಾಡಿ ಮುಂದಕ್ಕೆ ಹೋಗೈತೆ. ರವಿ ಏ ಸೋಮು, ಅದು ತಗೊಳಕ್ ಹೇಳು, ಸ್ಕ್ರೀನ್ ಶಾಟ್ ಬೇಕು ನಮ್ಗೆ. ಅಲ್ಲಿ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ಇವತ್ ತೆಗಿಯನ್ ತಗೋ. ಇಲ್ಲ ನೀನೇನೆ ಬಿಟ್ಟಿ, ಏ ಒಂದ್ ನಿಮಿಷ ಇರೋ, ನಾವು ತೋರ್ಸದ್ಮೇಲೆ ಒಂದ್ ನಿಮಿಷ ಇರೋ, ನಾವು ಬ್ಯಾಲೆನ್ಸ್ ತೋರ್ಸದ್ಮೇಲೆ ನೀನ್ ಕಳ್ಸಿದ್ರು ನಾವು ಹೋಗಲ್ಲ. ಯಾಕಂದ್ರೆ ನಮಗಾಗಿರೋ ಲಾಸ್ ಕಟ್ಕೊಡಿ ಇವಾಗ. ನೀನು ಯಾಕೆ ಕಟ್ಕೊಡೋಣ ಅಂದ್ರೆ ನಿಲ್ಸಿದ್ಯಲ್ಲ ಈಗ ಇವಾಗ ನೀನು ನಾವು ಕಟ್ಕೊಡಲ್ವಾ ಈಗ? ಸರ್ ಸರ್ ಇಲ್ಲ, ನೀವು ನನಗೆ ಕಳಿಸ್ಕೊಡ್ಬೇಕು. ನೀವು ಡ್ರೈವ್ ಮಾಡ್ತಿದ್ರು ಪರವಾಗಿಲ್ಲ, ಸ್ಕ್ರೀನ್ ಶಾಟ್ ಕಳಿಸಿ ಸರ್, ಬ್ಯಾಲೆನ್ಸ್ ಇರೋದು ಕಳಿಸಿ ಸರ್, ಕಳಿಸಿ ಸರ್ ಹೇಳ್ತೀನಿ. ಇವ್ರಿಗೆಲ್ಲ ಯಾವನು ಹೇಳೋರು ಕೇಳೋರು ಇಲ್ಲ, ಇವ್ರು ಆಡಿದ್ದೆ ಆಟ ಅನ್ಕೊಂಡ್ಬಿಟ್ಟವ್ರು ಟೋಲ್ಗಳಲ್ಲಿ. ಇವರು ಬಂದ್ಬಿಡೋದಲ್ಲ, ಇರಿ ಸರ್, ನೀವು ಕಳಿಸಿ ಸರ್ ಹೇಳ್ತೀನಿ. ಸರ್ ನೀವು ಆ ಸ್ಕ್ರೀನ್ ಶಾಟ್ ಕಳಿಸಿ ಸಾಕು, ಮಿಕ್ಕಿದ್ ನಾವು ಬ್ಯಾಲೆನ್ಸ್ ತೋರಿಸ್ತೀವಿ ಈಗ, ಆಮೇಲೆ ಐತಿ ಅವನಿಗೆ. ಫಾಸ್ಟ್ ಆಗಿ ಹಾಕಿಸ್ಕೊಂಡ್ರೆ ನೀವು ದುಡ್ಡು ಕಟ್ಬೇಕಂತೆ. ಏನ್ ದುಡ್ಡು ಪ್ರಿಂಟ್ ಹೋಗ್ತಾರ ಹಿಂದ್ಗಡೆ ಗಿಡದಲ್ಲಿ ಇತ್ತಲ್ಲಿ ಹಾಕಿದೀವಿ ಮರನ. ಇಲ್ಲಿಂದ ಕಾರ್ ಅಷ್ಟು ದೂರ ಹೋಯ್ತಿದ್ ಅಮೌಂಟ್ ಕಟ್ ಆಯ್ತದೆ, ಅದ್ಯಾರು ಕಟ್ಕೊಡ್ತೀನಿ? ನೀನ್ ಕಟ್ಕೊಡ್ತೀಯಾ? ತಂದ್ಕೊಡ್ಲ ಆತರ ತಂದ್ಕೊಟ್ಟವೆಲ್ಲ ಮಾಡ್ಕೊಡ್ತೀಯ ದುಡ್ಡು? ಏ ಬೇರೆ ಟೋಲ್ ಬಗ್ಗೆ ಅಲ್ಲ, ನಿಂದು ಟೋಲ್ ಅಂದ್ಮೇಲೆ ಎಲ್ಲ ಒಂದೇ ತಾನೆ? ಏ ಟೋಲ್ ಅಂದ್ಮೇಲೆ ಎಲ್ಲ ಒಂದೇ ಅಲ್ವೇನಮ್ಮ? ಮಾತಾಡೋ ಸರ್ ನಂಗೆ ಅರ್ಥ ಇಲ್ಲ. ಇಲ್ಲ ನಾನು ಫೇಸ್ಬುಕ್ ಲೈವ್ ಅಲ್ಲಿ ಇದ್ದೀನಿ, ದಯವಿಟ್ಟು ನಂಗೆ ಅದು ಕಳ್ಸ್ಕೊಡಿ ಹೇಳ್ತೀನಿ ಬ್ಯಾಲೆನ್ಸು. ಫೇಸ್ಬುಕ್ ಲೈವ್ ಅಲ್ಲಿ ಇದು ಕಳಿಸಿ ಹೇಳ್ತೀನಿ ಬ್ಯಾಲೆನ್ಸ್ ತೋರಿಸ್ಬಿಟ್ಟು ಆಮೇಲೆ ಇವನ ಹತ್ರ ಮಾತಾಡ್ತೀನಿ. ತವಾ ಅದು ಕಳ್ಸೋವರೆಗೂ ಬೇಡ. ಇಲ್ಲ ಅಲ್ಲಿ ಈಚೆ ಬೋರ್ಡ್ ಬರ್ದು ಹಾಕ್ಬಿಡ್ರಿ, ಫಾಸ್ಟ್ ಆಗಿರೋರು ಯಾರು ಬರಬಾರ್ದು ಇದಕ್ಕೆ ಅಂತ. ಬತ್ತ ಬತ್ತಾರಿರಪ್ಪ, ನಾಷ್ಟ ಮಾಡಕ್ ಹೋಗಿರ್ತಾರೆ. ಅವರು ಡ್ರೈವ್ ಮಾಡ್ತಾವ್ರೆ, ಅವರು ನಾರಾಯಣ್ ಸರ್ ಅವ್ರೆ, ಪರವಾಗಿಲ್ಲ ಬಂದ್ಬಿಡಿ ಅಂತ ಹೇಳ್ತಾವ್ರೆ. ಬೇಡ, ಏನು ಕಟ್ಟಣ, ಬ್ಯಾಲೆನ್ಸ್ ಇದ್ರೆ ಆಮೇಲೆ ತೋರ್ಸಣ. ಇದೊಂದು ಪಾಠ ಆಗ್ಬೇಕಣ, ಇದೊಂದು ಪಾಠ ಆಗ್ಬೇಕು. ಯಾವನು ಒಬ್ಬ ಸಿಕ್ತ ಅಂತ ಹಿಡ್ಕೊಂಡು ಹೋಗೋದಲ್ಲ, ಅದು ಏಳೆಂಟು ಜನ ಒಬ್ಬಿಬ್ರಲ್ಲ. ಅವ್ನು ಯಾರೋ ಕಾಮೆಂಟ್ ಹಾಕ್ತಾನೆ ಫೇಸ್ಬುಕ್ಕಲ್ಲಿ, ಎಲ್ಲ ಲೋಕಲಲ್ಲಿ ಇರೋರ್ನ ಕೆಲಸಕ್ಕೆ ಇಕ್ಕೊಂಡವ್ರೆ ಸರ್, ಅದಕ್ಕೋಸ್ಕರ ಅವ್ರು ಹಂಗೆ ಸೇರ್ಕೊಂತಾರೆ ಅಂತ. ಇನ್ನು ಮಿಕ್ನಾದವರಲ್ಲೆಲ್ಲ ಪಾಕಿಸ್ತಾನದಿಂದ ಬಂದ್ಬಿಟ್ಟವ್ರು ಇಲ್ಲಿಗೆ ಕರ್ನಾಟಕಕ್ಕೆ. ಕಳ್ಸಿದ್ರಾ? ಅವ್ರಿಗೆ ಹೇಳು ಲೈವ್ ಅಲ್ಲ ಇದೆ ಸರ್, ಬೇಗ ಕಳಿಸಿ ಅಂತ. ಅಣ್ಣ ಅಣ್ಣ ಕಳ್ಸಿದ್ರ? ನಿಮ್ ನಂಬರ್ ಕಳ್ಸಿ. ಯಾವ್ದು ಯಾವ ನಂಬರ್ ಕಳ್ಸೋರು ಕೇಳೋ? ನನ್ನ ನಂಬರ್ ಕಳ್ಸೋಣ ವಾಟ್ಸಪ್ಪಲ್ಲಿ. ಯಾವ ನಂಬರ್ ಕಳ್ಸೋರು ಕೇಳೋ, ಪರ್ಸ್ನಲ್ ನಂಬರ್ಗ ಸಂಘದ ನಂಬರ್ಗ? ಹೌದಾ, ಸಂಘದ ನಂಬರ್ ಕಳ್ಸಿರಂಗ ಅವ್ರೆ. ಅದು ಲೈವ್ ಅಲ್ಲ ಐತೆ ಸರ್, ಲೈವ್ ಅಲ್ಲ ಐತೆ ಸರ್, ಅದು ಸರ್ ಲೈವ್ ಅಲ್ಲ ಐತೆ ಸರ್. ಸರ್ ಬಂದ್ ಸರ್ ನಾನು ಇಲ್ಲಿ ಸರ್ ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲ ಐತೆ. ದುಡ್ಡು ಕಟ್ಟೋದೇನು ದೊಡ್ಡ ವಿಷಯ ಅಲ್ಲ ಸರ್, ಬ್ಯಾಲೆನ್ಸ್ ಐತಲ್ಲ ನಂಗೆ ಕಳಿಸಿ ಸರ್ ಸಾಕು.
ಆಯ್ತು ಸರ್ ಅದಲ್ಲ, ಇವಾಗ ನೀವು ಯಾವ ನಂಬರ್ ಕಳ್ಸಿದೀರ ಹೇಳಿ. ಫಾಸ್ಟ್ ಆಗ್ವಲ್ ಬ್ಯಾಲೆನ್ಸ್ ಇರೋದು ಅವನಿಗೆ ಕೊಡು, ಅವನಿಗೆ ಕೊಡು ನೋಡ್ಲಿ. ತಗೊಳಪ್ಪ ನೋಡಪ್ಪ ಮಿನಿಮಮ್ ಬ್ಯಾಲೆನ್ಸ್ ಎಷ್ಟು ಇರ್ಬೇಕು? 200. ಅಲ್ಲಿ ಎಷ್ಟೈತೆ? ಅಲ್ಲಿ ಎಷ್ಟೈತೆ ಅಣ್ಣ? ಅಲ್ಲಿ ಎಷ್ಟೈತೆ ಅಣ್ಣ? ಅಲ್ಲಿ ಏ ಹೋಗಲ್ಲ ರೀ, ಅದು ಹೆಂಗ್ರಿ ಹೋಗ್ಬಿಡ್ತೀವಿ? ಬರ್ರಿ ಇಲ್ಲಿ, ಬರೀ ಫೋನಲ್ಲಿ ಎಲ್ಲ ಕೂತ್ಕೊಂಡು ಮತ್ತೆ ಬರ್ಬೇಕು. ಇವಾಗ ನಮ್ಗೆ ಇಲ್ಲಿ ಟೈಮ್ ವೇಸ್ಟ್ ಆಗಿಲ್ವಾ? ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಇಷ್ಟೈತೆ ಬ್ರದರ್ ಬ್ಯಾಲೆನ್ಸ್ ಸಾವಿರದ ಇನ್ನೂರ ಇಪ್ಪತ್ತು ಸೂಪರ್ ಹಿಡ್ಕೋಗುರು. ಮ್ಯಾನೇಜ್ಮೆಂಟ್ ಅವ್ರ ಕರೆ ಬನ್ರಿ, ಯಜಮಾನ್ರೆ. 826 ರೂಪಾಯಿ ಆ ಬ್ಯಾಲೆನ್ಸ್ ಇದ್ಮೇಲೆ ಯಾಕ್ರಿ ಕಟ್ಬೇಕು ನಾವು ಫಸ್ಟ್ ಆಗಿ ದುಡ್ಡು? ಆ ಬನ್ನಿ ಚೆಕ್ ಮಾಡ್ತಾನೆ. ನನಗೆ ಚೆಕ್ ಎಲ್ಲ ಬೇಡ, ಬ್ಯಾಲೆನ್ಸ್ ನಿಮ್ದು 1000 ಪ್ರಾಬ್ಲಮ್ ಇರ್ತದೆ. ದುಡ್ಡು ಹೆಂಗ್ ಕಟ್ಟು ಅಂತ ಕೇಳಿದ್ರಿ ನೀವು? ಫಾಸ್ಟ್ ಆಗಲ್ಲಿ ಬ್ಯಾಲೆನ್ಸ್ ಇದ್ರು ದುಡ್ಡು ಹೆಂಗ್ ಕಟ್ಟು ಅಂತ ಹೇಳಿದ್ರೆ ನಮಗ್ ಗೊತ್ತಿಲ್ಲ. ನೀನ್ ಚೆಕ್ ಮಾಡ್ಬೇಕು ಅಂದ್ರೆ ನೀನ್ ಸಿಸ್ಟಮ್ ನ ಕರೆಕ್ಟ್ ಆಗಿ ಇಟ್ಕೋ. ನಿಂದೇ ಸರಿಯಾಗಿಲ್ದಿರ ಡಬ್ಬ ಸಿಸ್ಟಮ್ ಗಳನ್ನ ಇಟ್ಕೊಂಡ್ಬಿಟ್ಟು ದುಡ್ಡು ಕಟ್ಟು ಅಂದ್ರೆ ಏನಿಂದ ಕಟ್ತಾರೆ? ಇಲ್ಲಿಂದ 10 ಕಿಲೋಮೀಟರ್ ಮುಂದೆ ಹೋದ್ರೆ ಬ್ಯಾಂಕ್ ಇಂದ ದುಡ್ಡು ಕಟ್ ಆಯ್ತದೆ. ದುಡ್ಡು ಏನ್ ಪ್ರಿಂಟ್ ಒತ್ತಾರೆ? ಬ್ಯಾಲೆನ್ಸ್ ಐತೆ, ಅದ್ ಹೆಂಗ್ ದುಡ್ಡು ಕಟ್ಟೆ? ನನ್ಗೆ ಯಾಕೆ ಬಿಡ್ತಾ ಇಲ್ಲ ನೀವು? ಫಾಸ್ಟ್ ಆಗಲ್ಲ ಇದೀನಿ, ನಾನು ಬಿಡ್ತಾ ಇಲ್ಲ ನೀವು. ಅದ್ ಹೆಂಗ್ ಕರ್ಸಿರ ಕರ್ಸ್ರಿ? ಏ ಅಲ್ಲಿ ಎಲ್ಲ ಗಾಡಿನೂ ಅಡ್ಡ ಹಾಕು, ಯಾವ್ದು ಬಿಡ್ಬೇಡ ಇಲ್ಲಿ, ಫಾಸ್ಟ್ ಆಗಿ ಬರೋನಾ. ಜೈನ್ ಸರ್, ಏನ್ ಯಾರು ಹೇಳೋರು ಕೇಳೋರು ಇಲ್ಲ ಅನ್ಕೊಂಡ್ಬಿಟ್ಟಿದೀರ ನಿಮ್ಗೆ ಸರ್? ಸರ್ ಹಲೋ ನೆಟ್ವರ್ಕ್ ಸ್ಕ್ಯಾನಿಂಗ್ ಆಗಿಲ್ಲ ಅಂದ್ರೆ ಯಾರ್ದ್ರಿ ಪ್ರಾಬ್ಲಮ್ ಅದು? ನಾಲ್ಕು ಗಾಡಿ ಅಲ್ಲ, ನಾಲ್ಕು ಗಾಡಿ ತಗೊಂಡ್ ನಾನೇನ್ ಮಾಡ್ಲಿ? ನಾನು ಒಂದ್ ಗಾಡಿ ಕೇಳು, ನನಗೆ ಅವೆಲ್ಲ ಬೇಡ. ಬ್ಯಾಲೆನ್ಸ್ ಐತ ಗುರು ಅಷ್ಟೇ, ನನ್ ಬ್ಯಾಲೆನ್ಸ್ ಐತೆ, ನನ್ ಗಾಡಿ ಬಿಡು. ನಿಂದ ಎಷ್ಟೈತೆ? ಅಲ್ಲ ನಿಂದ ಎಷ್ಟೈತೆ? 45 ರೂಪಾಯಿ ಐತೆ. ಅಲ್ಲಿ ಇರೋದ್ ಬ್ಯಾಲೆನ್ಸ್ ಎಷ್ಟು? 820 ರೂಪಾಯಿ. 45 ರೂಪಾಯಿ ಕಟ್ ಆಗಲ್ವಾ? ಅಲ್ಲಿ ನಾಲ್ಕು ಗಾಡಿ ಯಾರಿಲ್ಲ, 20 ಗಾಡಿ ಬೇಡ ನಿಮ್ಗೆ. ನೋಡ್ರಿ ನಿತಿನ್ ಗಡ್ಕರಿ ಅವ್ರೆ, ನಿಮ್ಮ ಕೇಂದ್ರ ಸರ್ಕಾರದಲ್ಲಿ ಆದೇಶ ಕೊಟ್ಬಿಡ್ತೀರಾ ಫಾಸ್ಟ್ ಆಗಲ್ಲೇ ಎಲ್ಲ ಓಡಿಸ್ಬೇಕು ಅಂತ? ಫಾಸ್ಟ್ ಆಗಲ್ಲಿ ದುಡ್ಡು ಐತ್ರಿ ನರೇಂದ್ರ ಮೋದಿ ಅವ್ರೆ, ಕೇಳಿಸ್ಕೊಳ್ರಿ ಇಲ್ಲಿ ಸಿಸ್ಟಮ್ ಹೆಂಗೈತೆ ಅಂತ. ನಮ್ಮ ಕರ್ನಾಟಕದಲ್ಲಿ ನೀವು ಮಾಡಿರೋ ಅಂತ ಫಾಸ್ಟ್ ಸಿಸ್ಟಮ್ಗಳನ್ನ ಇಟ್ಕೊಂಡಿಲ್ಲ ಇವರು, ಇನ್ನ ಡಬ್ಬಾ ಸಿಸ್ಟಮ್ಗಳನ್ನ ಇಟ್ಕೊಂಡವ್ರೆ. ಈ ಸಿಸ್ಟಮ್ನ ಇಟ್ಕೊಂಡು ಫಾಸ್ಟ್ ಆಗಲ್ಲಿ ದುಡ್ಡು ಕಟ್ಕೊಂಡು ಹೋಗ್ಲಿಲ್ಲ ಅಂದ್ರೆ ದುಪ್ಪಟ್ಟು ದಂಡ ಹಾಕ್ತೀವಿ ಅಂತೀರಾ? ಫಾಸ್ಟ್ ಆಗಲ್ಲಿ ಬ್ಯಾಲೆನ್ಸ್ ಇದ್ರು ಕೂಡ ಫಾಸ್ಟ್ ಆಗಲ್ಲಿ ದುಡ್ಡು ಕಟ್ಟಾಗ್ತಿಲ್ಲ ಅಂದ್ರೆ ಇಂಥ ದರಿದ್ರ ವ್ಯವಸ್ಥೆಗೆ ಏನ್ರಿ ಹೇಳ್ತೀರಾ? ಫೇಸ್ಬುಕ್ ಅಲ್ಲಿ ಲೈವ್ ಐತೆ, ದಯವಿಟ್ಟು ಶೇರ್ ಮಾಡಿ. ಈ ಫಾಸ್ಟ್ಯಾಗ್ಗಳಲ್ಲಿ ಫಾಸ್ಟ್ಯಾಗ್ ಕಟ್ಟೋ ಅಂತವ್ರು ಇದ್ರೆ ಕಟ್ತಾರೆ, ಟೋಲ್ ಕಟ್ಟೋರು ದುಡ್ಡಿದ್ರೆ ಕಟ್ತಾರೆ. ಸರ್ವಿಸ್ ರೋಡ್ಗಳಿಲ್ಲ. ಫಸ್ಟ್ ಆಫ್ ಆಲ್ ಸರ್ವಿಸ್ ರೋಡ್ನ ಮಾಡದೇ ಇರೋದು ರಾಜ್ಯ ಸರ್ಕಾರದ ತಪ್ಪೈತೆ. ಈ ಟೋಲ್ಗಳು ಅವ್ರ ದುಡ್ಡು ಸುಲಿಗೆ ಮಾಡ್ಕೊಂಡು ದುಡ್ಡು ಕಟ್ಟಿಸ್ಕೊಳ್ಳೋ ಅಂತ ಈ ರೋಡ್ ಅವ್ರ ತಪ್ಪೈತೆ. ಇಲ್ಲಿ ಬಂದು ಬ್ಯಾಲೆನ್ಸ್ ಚೆಕ್ ಮಾಡಿದ್ರು ಕೂಡ ಗಾಡಿ ಬಿಟ್ಟಿಲ್ಲ ಅಂದಮೇಲೆ ಇನ್ಯಾವ ಪುರುಷಾರ್ಥಕ್ಕೋಸ್ಕರ ಇವ್ರು ಫಾಸ್ಟ್ಯಾಗ್ಗಳನ್ನ ಇಟ್ಕೊಂಡವ್ರು ಈ ಟೋಲ್ಗಳಲ್ಲಿ? ಕರ್ಸಪ್ಪ ನಿಮ್ಮ ಮ್ಯಾನೇಜ್ಮೆಂಟ್ ಅವ್ರನ್ನ ಕರೆಸು. ಇವ ನನ್ ಕಮ್ಮಿ ಅಂದ್ರೆ 1/2 ಗಂಟೆ ಲಾಸ್ ಆಗೈತೆ, ನನ್ಗೆ 1/2 ಗಂಟೆ ಲಾಸ್ ಆಗಿರೋದನ್ನ ದುಡ್ಡು ಕಟ್ಕೊಡ್ರಿ ಅಷ್ಟೇ. ಯಾವ್ದು ಇತ್ತು ಟೋಲು?
ಸ್ನೇಹಿತರೆ ನೋಡಿ, ಈ ಟೋಲ್ಗಳಲ್ಲಿ ಹಣೆ ಬರ ಯಾವ ಥರ ಐತೆ ಅಂದರೆ, ನೀವೇ ಇಷ್ಟೊತ್ತಕ್ಕ ಲೈವಲ್ಲಿ ಎಲ್ಲ ನೋಡಿದ್ದೀರಾ, ಫಾಸ್ಟ್ಯಾಗಲ್ಲಿ ಬ್ಯಾಲೆನ್ಸ್ ಇದ್ರೂ ಕೂಡ ಈ ಟೋಲ್ನವರು ಆ ಬ್ಯಾಲೆನ್ಸ್ ದುಡ್ಡು ತಿಂತಾರೆ, ಮತ್ತೆ ಟೋಲ್ಗೂ ಕೂಡ ದುಡ್ಡು ಅಮೌಂಟನ್ನ ಕಟ್ಟಿ ಅಂತ ಹೇಳಿ ದುಡ್ಡನ್ನ ಕಟ್ಸ್ಕೊಂತಾರೆ. ಇಲ್ಲಿ ಕೇಳಕ್ ಬಂದ್ರೆ ಅಕ್ಕಪಕ್ಕ ಹಳ್ಳಿ ಜನಗಳನ್ನ ಕೆಲ್ಸಕ್ಕೆ ಇಟ್ಕೊಂಡು ರೌಡಿಸಂ ಮಾಡೋದಕ್ಕೆ ಮುಂದಾಗ್ತಾರೆ. ಇದೇ ಮೊನ್ನೆ ನಡೆದಿರೋ ಅಂತ ಘಟನೆಗಳು. ಈ ರೀತಿಲಿ ಲೂಪ್ ಹೋಲ್ಸ್ಗಳನ್ನ ಇವ್ರುಗಳ ಇಟ್ಕೊಂಡು ಪಬ್ಲಿಕ್ಗೆ ತೊಂದರೆ ಕೊಡೋ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಟೋಲ್ಗಳು ಬೇಕಾ? ಫಸ್ಟ್ ಆಫ್ ಆಲ್ ಟೋಲ್ ವ್ಯವಸ್ಥೆ ಇರಲೇಬೇಕಾ? ಯಾಕೆ ಅಂದರೆ ಸರ್ಕಾರಕ್ಕೆ ನಾವು ತೆರಿಗೆಗಳನ್ನ ಕಟ್ತೀವಿ, ಆ ತೆರಿಗೆ ಕಟ್ಟೋದ್ರಿಂದ ಇವ್ರುಗಳು ರೋಡ್ಗಳನ್ನ ಡೆವಲಪ್ಮೆಂಟ್ ಮಾಡ್ತಾರೆ, ಅಂಥದ್ರಲ್ಲೂ ಕೂಡ ನಾವು ರೋಡ್ ಡೆವಲಪ್ಮೆಂಟ್ ಮಾಡ್ತೀವಿ ಅಂತೇಳಿ ಹೈವೇ ಅಥಾರಿಟಿಯವರು ಟೋಲ್ ದುಡ್ಡು ಕಟ್ಟಿ ಅಂತ ಹೇಳ್ತಾರೆ. ಆ ಟೋಲ್ ದುಡ್ಡನ್ನ ಕಟ್ತೀವಿ ಅಂತ ಹೇಳಿ ಟೋಲ್ ದುಡ್ಡು ಕಟ್ಟಕ್ಕೆ ಹೋದರೆ ಫಾಸ್ಟ್ಯಾಗಲ್ಲೇ ಹೋಗಬೇಕು ಅಂತಾರೆ. ಫಾಸ್ಟ್ಯಾಗಲ್ಲೂ ದುಡ್ಡು ಇಕ್ಕೊಂಡ್ರು ಕೂಡ ಇವರು ಬಿಡಲ್ಲ ಅಂದಮೇಲೆ ಈ ವ್ಯವಸ್ಥೆಗೆ ಏನು ಹೇಳಬೇಕು? ಇದನ್ನು ಲೈವಲ್ಲಿ ಎಲ್ಲ ಕೂಡ ನೋಡ್ತಾ ಇದ್ದೀರಾ, ಈ ವ್ಯವಸ್ಥೆನೇ ಸರಿ ಇಲ್ದಿರೋವಂಥ ವ್ಯವಸ್ಥೆ ಇದು ಟೋಲಿಂಗ್ ವ್ಯವಸ್ಥೆ. ಅದರಲ್ಲೂ ಕೂಡ ಫಾಸ್ಟ್ಯಾಗ್ ವ್ಯವಸ್ಥೆ ಅಂತೂ ಇನ್ನೂ ಗಬ್ಬೆಡ್ದೋಗೈತೆ. ಲೈವಲ್ಲಿ ಪ್ರತಿಯೊಂದು ಕೂಡ ನೋಡಿರ್ತೀರಾ, ಈ ರೀತಿ ತೊಂದರೆ ನಮ್ಮ ಕರ್ನಾಟಕದ ಟೋಲ್ಗಳಲ್ಲಿ ನಡೀತಾ ಇದ್ದಾವೆ. ಇದಕ್ಕೆ ಯಾರು ಹೊಣೆ ಆಗ್ತಾರೆ? ನ್ಯಾಷನಲ್ ಹೈವೇ ಅಥಾರಿಟಿಯವ್ರು ಹೊಣೆ ಆಗ್ತಾರಾ, ಇಲ್ಲ ಈ ವ್ಯವಸ್ಥೆ ನಡೆಸ್ತಾ ಇದಾರಲ್ಲ ಈ ಟೋಲ್ನವರು ಇವ್ರ ವ್ಯವಸ್ಥೆಗೆ ಒಳಗಾಗ್ತಾರಾ? ನಮ್ಗೆ ಇವೆರಡೇ ಪ್ರಶ್ನೆ ಬೇಕಾಗಿರೋದು. ನ್ಯಾಷನಲ್ ಹೈವೇ ಅಥಾರಿಟಿಯವರು ಏನಾದರೂ ಈ ಲೈವನ್ನು ನೋಡಿದ್ರೆ ದಯವಿಟ್ಟು ಟೋಲ್ಗಳು ಏನಿದ್ದಾವೆ ಇವು ಸಂಪೂರ್ಣವಾಗಿ ಬಂದ್ ಆಗಬೇಕು, ಇಲ್ಲ ವ್ಯವಸ್ಥೆನ ಸರಿಯಾಗಿ ಮಾಡಿಕೊಡ್ಬೇಕು. ನಿಮ್ಮ ಕೈಯಲ್ಲಿ ಮಾಡೋ ಯೋಗ್ಯತೆ ಇಲ್ಲ ಅಂದರೆ, ನಮ್ಮ ಬಾಯಲ್ಲಿ ಬರ್ತವೆ ಸಂಸ್ಕೃತ ಪದಗಳು, ಅದನ್ನು ಲೈವಲ್ಲಿ ಬಳಸಿದ್ರೆ ಚೆನ್ನಾಗಿರಲ್ಲ ಅಂತ ಅಲ್ಲಿ ಕಚ್ಕೊಂಡು ಮಾತಾಡ್ತಾ ಇದ್ದೀವಿ. ಇದಕ್ಕೆ ನಾವೇನು ಮಾಡಬೇಕು? ನಾರ್ಮಲ್ ನಾವು ತೆರಿಗೆ ಕಟ್ಟುವಂಥ ಜನ ನಾವೇನು ಮಾಡಬೇಕು? ಈ ವ್ಯವಸ್ಥೆ ಇದೆ, ನಾನು ಇವ್ರನ್ನೇ ಇವಾಗ ಪ್ರಶ್ನೆ ಮಾಡೇ ಕೇಳ್ತಾ ಇದ್ದೀನಿ, ವಿತ್ ಲೈವಲ್ಲಿದೆ. ಏನಪ್ಪ ರಾಜಾ ಏನು ಹೇಳ್ತೀಯ? ಏನು ಹೇಳ್ಬೇಕು ಹೇಳು. ಯಾವಾಗ ಏನೋ ಹೇಳ್ತಿದ್ದಲ್ಲ ಬ್ಯಾಲೆನ್ಸ್ ತೋರಿಸು ಅಂತ, ತೋರಿಸಿದ್ದೀನಿ. ನನಗೆ ಅವೆಲ್ಲ ಗೊತ್ತಿಲ್ಲ ಗುರು. ಈಗ ಒಂದು ಕೆಲಸ ಮಾಡು, ಈಗ ಒಂದು ನಿಮಿಷ ಇರಮ್ಮ, ಇದು ಆಯ್ತಾ ಇದ್ದೀರಿ, ಬೇಡ ಬೇಡ ಇರೋ, ಇಲ್ಲಿ ಡೆಸ್ಟ್ ಇತ್ತು ಮಾಡ್ಬಿಟ್ರು. ಹಿಂದ್ಗಡೆ ಟೋಲಲ್ಲಿ ಡೆಸ್ಟ್ ಇರಲಿಲ್ವಾ? ಹಿಂದ್ಗಡೆ ಟೋಲಲ್ಲಿ ಡೆಸ್ಟ್ ಇರಲಿಲ್ವಾ? ನನಗೆ ಬೇಡ, ಈಗ ಹಿಂದ್ಗಡೆ ಟೋಲಲ್ಲಿ ಡೆಸ್ಟ್ ಇರಲಿಲ್ಲ ತಾನೇ? ಹಿಂದೆ ಟೋಲಲ್ಲಿ ಹೆಂಗ್ ಓಪನ್ ಮಾಡಿದ್ರು? ಕೈ ಮುರ್ಕೊಂಡವ್ರಿಗೆ ಬ್ಯಾಂಡೇಜ್ ಮೇಲೆ ಇಟ್ಬಿಟ್ಟು ಸ್ಕ್ಯಾನ್ ಮಾಡ್ತಾರೆ, ನೋಡಿದ್ದೇನೆ. ಇಷ್ಟು ದಪ್ಪ ಬ್ಯಾಂಡೇಜ್ ಮೇಲೆ ಸ್ಕ್ಯಾನ್ ಆಯ್ತದ ಒಳಗಡೆ ನಮ್ಮ ಮೂಳೆ ಧೂಳನ್ ಬ್ರದರು. ಇಲ್ಲಿ ಹೇಳ್ತೀನಿ ಕೇಳಮ್ಮ, ಈ ಗಾಡಿ ಬಂದು ರೋಡಲ್ಲಿ ರನ್ ಆಗ್ತಾ ಇರೋದು, ಧೂಳು ಬರ್ತದೆ ಮತ್ತೊಂದು ಬರ್ತದೆ. ಅಲ್ಲಿ ಸ್ಕ್ಯಾನ್ ಆಗ್ತಿಲ್ಲ ಅಂದರೆ ನಿಮ್ಮ ಹುಡುಗರು ಒಂದು ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಸ್ಕ್ಯಾನ್ ಮಾಡ್ಬಿಟ್ಟು ಕಳಿಸ್ಬೇಕು. ಅದನ್ನು ಬಿಟ್ಬಿಟ್ಟು ಇಲ್ಲಿ ವಾದ ಮಾಡಿದ್ದೇನು ಬ್ಯಾಲೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಬ್ಯಾಲೆನ್ಸ್ ತೋರಿಸ್ತಾ ಇದೀವಲ್ಲ ಐತೆ, ಬ್ಯಾಲೆನ್ಸ್ ಇದ್ರೂ ಬಿಡ್ತಾ ಇಲ್ವೇ? ಯಾಕೆ ಬೇಡ ಬೇಡ ಸರ್, ಈ ಟೋಲಲ್ಲಿ ಏನೋ ಧೂಳು ಕೂತಿತ್ತು, ಹಿಂದ್ಗಡೆ ಟೋಲಲ್ಲಿ ಧೂಳು ಕೂತಿರ್ಲಿಲ್ವಾ? ಬ್ಯಾಲೆನ್ಸ್ 800 ರೂಪಾಯಿ ಐತೆ ಸರ್, ಸ್ಲಿಪ್ ಇಸ್ಕೊಂಡು ಹೋಗೋದು ಬೇಕಾಗಿಲ್ಲ ಸರ್. ಅಲ್ಲ ಇದು ಫಸ್ಟ್ ಆಫ್ ಆಲ್ ಗಾಡಿ ಎಲ್ಲಿದ್ ನೋಡ್ರಿ, ಇದು ಗಾಡಿ ಎಲ್ಲಿದ್ ನೋಡ್ರಿ. ಇವ್ರುಗಳೆಲ್ಲ ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಂಬಿಟ್ಟವ್ರು ಇವ್ರು. ಫಸ್ಟ್ ಆಫ್ ಆಲ್ ಏನು ಇಲ್ಲಿ ಯಾರಾದರೂ ಪ್ರಶ್ನೆ ಮಾಡಿ ಕೇಳಿದ್ರೆ ಊರವ್ರನ್ನ ಕರೆಸ್ತಾರೆ ಹೊಡ್ಸೋದಕ್ಕೆ. ಕರೆ ನಿಮ್ ಬರೀ ಫೋನಲ್ಲೇ ಮಾತಾಡ್ರಿ, ಹೆಂಗಮ್ಮ ಕರ್ಸು. ಯಾಕೆ ಅಂದ್ರೆ ಮೊನ್ನೆ ನಲ್ಲಿಗೆರೆ ಟೋಲ್ ಅಲ್ಲಿ ಇಡ್ಕೊಂಡು ನಾಯಿ ಹೊಡೆದವ್ರೆ, ಇದೇ ಟೋಲ್ ವಿಚಾರಕ್ಕೆ ಮೊನ್ನೆ ವಿಜಯ ದಿಗ್ವಿಜಯ ನ್ಯೂಸ್ ಅಲ್ಲೆಲ್ಲ ಇಶ್ಯೂ ಆಯ್ತು ಅಲ್ಲ. ಆಗ್ತವೆ ಸರ್, ಈಗ ಇಲ್ಲಿ ಬಂದು ಒರೆಸ್ತಾ
ವರ್ಷಕ್ಕೆ ಸ್ಕ್ಯಾನ್ ಆಗ್ತದೆ ಅಂತ ಹೇಳ್ತಾನೆ. ಅವಾಗ್ಲೇ ಸ್ಕ್ಯಾನ್ ಆಗಿಲ್ಲ ತಾನೆ, ಅದೇ ಕೆಲಸ ಮಾಡ್ಬಿಟ್ಟು ಸ್ಕ್ಯಾನ್ ಮಾಡಿ ಕಳ್ಸಿದ್ರೆ ನಾವು ಹೋಗ್ತಾ ಇರ್ಲಿಲ್ವಾ? ಈಗ ನಮ್ಗೆ ಅಲ್ಲಿ ಅರ್ಧ ಟೋಟಲ್ ಅರ್ಧ ಬಿಸ್ನೆಸ್ ಲಾಸ್ ಆಯ್ತು, ಯಾರು ಕಟ್ಕೊಡ್ತಾರೆ ನಮ್ಗೆ ಇವಾಗ? ಅಲ್ಲ ಗಾಡಿ ಗಾಡಿ ದುಡ್ಡು ತಗೊಳ್ತೀರಲ್ಲ, ಇಪ್ಪತ್ತು ನಿಮಿಷ ಆಯ್ತು ಮ್ಯಾನೇಜರ್ ಕರ್ಸಿ ಅಂತ ಹೇಳಿ, ಇನ್ನೂ ಇದುವರೆಗೂ ಮ್ಯಾನೇಜರ್ ಬಂದಿಲ್ಲ. ಗಾಡಿ ಗಾಡಿ ದುಡ್ಡು ತಗೊಳ್ತೀರಾ? ಮತ್ತೆ ಅದು ಮಾತಾಡ್ತು, ನೀವು ಕೇಳಿದ ಮೆಸೇಜ್ ನಾವು ಕೊಟ್ಟಿದೀವಿ, ಬ್ಯಾಲೆನ್ಸ್ ಐತೆ. ನಿಮ್ದು ಸ್ಕ್ಯಾನ್ ಪ್ರಾಬ್ಲಮ್ ಐತೋ ಏನಂತ ನಮ್ಗೆ ಗೊತ್ತಿಲ್ಲ. ನಮ್ದು ಲಾಸ್ ಬ್ರೋ, ನಮ್ ಲಾಸ್ ಕಟ್ಕೊಡ್ರಿ ಅಷ್ಟೇ. ಅಷ್ಟೇ, ನಿನ್ಗೆ ಏನ್ ಡೀಟೇಲ್ಸ್ ಬೇಕೆಲ್ಲ ಕೊಟ್ಟಿರಮ್ಮ. ಸ್ಕ್ರೀನ್ ಶಾಟ್ ಇಂದ ಪ್ರತಿಯೊಂದು ಬ್ಯಾಲೆನ್ಸ್ ಎಲ್ಲ ನೀವು ಚೆಕ್ ಮಾಡ್ಕೊಂಡ್ರ, ಅಕಸ್ಮಾತ್ ನಮ್ಮ ತಂದೆ ಯಾವ್ದೆಲ್ಲ ಒಂದ್ ತಪ್ಪಿದ್ರೆ ನೀವ್ ಏನ್ ಮಾಡ್ತೀರಾ? ಆಯ್ತು, ಚಿಕ್ಕ ಮುಟ್ಕೊಂಡು ಹೋಗಲ್ಲ ಅಂತಿದ್ರಿ. ಕರೆಕ್ಟಾ? ನಾವ್ ಕರೆಕ್ಟ್ ಆಗಿರತ್ತೆ ಮಾತಾಡ್ತೀವಿ. ಇವಾಗ ನಾವು ಬ್ಯಾಲೆನ್ಸ್ ತೋರಿಸಿಲ್ಲ ಅಂದ್ರೆ ನೀವ್ ಎಲ್ಲಾ ಸೇರ್ಕೊಂಡು ಮುಗಿದಿದ್ರಿ. ನಮ್ಗೆ ಬ್ಯಾಲೆನ್ಸ್ ಇಲ್ವಲ್ಲ ಅಂತೇಳಿ, ನಮ್ದು ಬ್ಯಾಲೆನ್ಸ್ ಐತೆ, ತೋರಿಸ್ಕೊಡ್ರಿ ಅಷ್ಟೇ. ಏನದು, ಒಂದ್ ಟೆಲಿಫೋನ್ ಇದೆಯಾ, ವಾಟರ್ ಇದೆಯಾ, ಏನಿದೆ? ನೀವು ಏನಕ್ಕೋಸ್ಕರ ಇದು ಮಾಡ್ತೀರಾ ಟೋಲ್ ಗಳದ್ದು? ಏನೇನ್ ಫೆಸಿಲಿಟಿ ಸಿಗ್ಬೇಕಂತ ಗೊತ್ತಾ ನಿಮ್ಗೆ? ಗೈಡ್ ಮಾಡೋರ ಟೋಲ್ ಟೋಲ್ ಕೊಡೋರಂತ ಕರೆಯಲ್ಲಿ ಫಾಸ್ಟ್ ಆಗಿ ಇಟ್ಕೊಂಡು ಮಿನಿಮಮ್ ಬ್ಯಾಲೆನ್ಸ್ ಎಷ್ಟಿರ್ಬೇಕು? 200 ಸರಿ, ಓಕೆ. ಬ್ಲಾಕ್ ಲಿಸ್ಟ್ ಇದ್ರೆ ನಮ್ ಸಮಸ್ಯೆ, ಬ್ಯಾಲೆನ್ಸ್ ಇದ್ರು ಕೂಡ ನಾವು ಫಾಸ್ಟ್ ಆಗಿ ಅಲ್ಲಿ ಹೋದ್ರೆ ದುಡ್ಡು ಕಟ್ಬೇಕಾ ಬೇಡವಾ? ಅದ್ ಯಾರ ಪ್ರಾಬ್ಲಮ್? ಕರ್ಸು ಅರ್ಧ ಗಂಟೆಯಿಂದ ಗಂಟ್ಲ ಹಾಕೋತಾ ಇದೀವಲ್ಲ, ಒಂದೊಂದು ನಿಮಿಷಕ್ಕೂ ದುಡ್ಡು ಕರ್ಸು ಅವನ್ನ, ಕರ್ಸು ಅವನ್ನ. ನಿನ್ನ ಗಾಡಿ ತೊಳೆಯಪ್ಪ ಅಂತ ಹೇಳಿಲ್ಲ, ನಿನ್ ಸ್ಕ್ಯಾನ್ ಫಾಸ್ಟ್ ಆಗಿ ಏನಿದೆ ಅದ್ ನೀನ್ ಹಾಕ್ಸ್ಕೊಂಡಿದ್ಯಾ? ಇವೆಲ್ಲ ಗಿವಿ ಕಣ ಜೋಡಿ ಇವೆಲ್ಲ ಗಿವಿ ಕಣಗಳು ಯಾವ ಫಾಸ್ಟ್ ಆಗೋ ಹೆಸರಲ್ಲಿ ಹಗಲು ದರೋಡೆಗಳು ಮಾಡ್ತಾ ಇದ್ದಾರೆ ಈ ಟೋಲ್ ಅವರು. ಬರೀ ಇವೇ ಕತೆ. ಮೊನ್ನೆ ಯಾರೋ ಒಬ್ಬ ಅಮಾಯಕ ಡ್ರೈವರ್ಗಳು ಸಿಕ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನಾಯಿ ಹೊಡ್ದಂಗೆ ಹೊಡೆದವ್ರೆ. ಇವ್ ಬರ್ಲಿ ಕೊಡ್ಲಿ ಉತ್ತರ ಇದಕ್ಕೆ. ಇಲ್ಲ, ಇದು ಜನಕ್ಕೆ ಒಂದ್ ಮೆಸೇಜ್ ಹೋಗ್ಬೇಕು ಸರ್. ಅಲ್ಲ, ಲೂಪ್ ಹೋಲ್ಸ್ ಇವ್ ಲೂಪ್ ಹೋಲ್ಸ್ ಜನಕ್ಕೆ ಒಂದ್ ಮೆಸೇಜ್ ಹೋಗ್ಬೇಕು. ಹೋಗ್ಲಿ, ಇದ್ರೆ ತಿಳ್ಕೊಳ್ಳಿ. ಎಲ್ಲ ಅಮಾಯಕ್ರು ದುಡ್ಡೇನು ಪಾಪ, 100 ರೂಪಾಯಿ 50 ರೂಪಾಯಿ ಅಲ್ಲ ಸರ್. ಯಾರಾದ್ರೂ ಜೊತೆಲಿ ವಿ ಐ ಪಿ ಕೂಡ ಯಾರಾದ್ರೂ ಬಂದಿದ್ರೆ ಮರ್ಯಾದೆ ಎಷ್ಟು ಆಗಿರೋದು ಸರ್? ಯಾರಾದ್ರೂ ವಿ ಐ ಪಿ ಕೂಡ ಬಂದಿದ್ರೆ ಮರ್ಯಾದೆ ಎಷ್ಟು ಆಗಿರೋದು? ದುಡ್ಡು 1 ರೂಪಾಯಿ ಜೋಬಲ್ಲಿ ಇಕ್ಕಳಲ್ಲ, ಕ್ಯಾಶ್ ಲೆಸ್. ನಾವು ಮೋದಿ ಸರ್ಕಾರದಲ್ಲಿ ನಾವು ಕ್ಯಾಶ್ ಲೆಸ್. ಪೊಲೀಸ್ ಅವ್ರು ಪೆನಾಲ್ಟಿ ಹಾಕಿದ್ರು ಕೂಡ ನಾವು ಕ್ಯಾಶ್ ಲೆಸ್. ಕ್ಯಾಶ್ ಇಕ್ಕಂತ ತಿರ್ಗಾಡಲ್ಲ ನಾವು, ಕ್ಯಾಶ್ ಲೆಸ್ ಅಲ್ಲಿ ಇದೀವಿ. ಅದಕ್ಕೋಸ್ಕರ ವೇಟಿಂಗ್ ಅಲ್ಲಿ ಇದೀವಿ ಸರ್. ದಂಧೆಗಳು ಮಾಡ್ತಾವ್ರೆ ಇದನ್ನ ಇಟ್ಕೊಂಡು, ಇವಾಗ ಇದ್ರಲ್ಲೂ ದಂಧೆಗಳು ಸ್ಟಾರ್ಟ್ ಮಾಡಿದಾರಲ್ಲ ಸರ್. ನೀವು ಹೋಗಿ ಹೇಳ್ತೀನಿ, ನಾವು ಬರ್ತೀವಿ. ನೀವೇನಾ ಸರ್ ಮ್ಯಾನೇಜರ್? ಏ, ಅವ್ರು ಡ್ರೈವರ್ ರೀ ಸರ್. ನೀವು ಪರವಾಗಿಲ್ಲ, ಬರೋ ಮಾತಾಡೋದಿಲ್ಲ ಸರ್. ಅಲ್ಲ, ನಮ್ಗೆ ಕಿವಿ ಹೋಗ್ಬಿಟ್ಟಿರ್ತವ್ರೆ. ಧೂಳಾಗೈತಂತೆ, ಧೂಳು ಮೆಚ್ಕೊಂಡೈತಂತೆ, ಸ್ಕ್ಯಾನ್ ಆಗಲ್ವಂತೆ. ಏನೋ ಒಂದು ಗಾಡಿ ಧೂಳೈತಾ ಇಲ್ಲಿ ತಮಿಲ್? ಏನೋ ಒಂದು ಗಾಡಿ ಧೂಳೈತಾ ಇಲ್ಲ ಫಾಸ್ಟ್ ಟೈಮ್ ಮೇಲೆ ಸರ್. ಅಡ್ಜಸ್ಟ್ ಆಗೋದಾಗಿದ್ರೆ ನಾನು ಯಾವಾಗಲೂ ಬಂದಿರುವೆ. ಯಾಕೆ ಅಂದರೆ ಈ ಥರ ಲೂಪ್ ಹೋಲ್ಸ್ಗಳು ಜನಕ್ಕೆ ಗೊತ್ತಾಗಬೇಕು. ಇವ್ರುಗಳು ಕರ್ಮಕಾಂಡಗಳು ಏನು ಅಂತ ಗೊತ್ತಾದ್ರೆ ಅಲ್ವಾ ನೆಕ್ಸ್ಟ್ ಜನಗಳು ಬುದ್ಧಿ ಕಲ್ತ್ಕೊಳ್ಳೋದು. ಫಾಸ್ಟ್ ಆಗಿ ನಾವು ದುಡ್ಡು ಕಟ್ಬಿಟ್ಟು ಬಂದ್ಬಿಡ್ತೀವಲ್ಲ ಮುಂದಕ್ಕೆ, ಬ್ಯಾಂಕಲ್ಲಿ ಅಮೌಂಟ್ ಕಟ್ ಆಗಲ್ವಂತೆ. ನಮ್ಗೆ ಹೇಳಕ್ ಬರ್ತಾರೆ ಎಷ್ಟು ಕಟ್ ಆಗೈತೆ ಸರ್ ಆ ಥರದ್ದು?
ಬೇಜನ್ ಕಟ್ ಆಗಿತ್ತು. ಏ ಸೈಡ್ಗೆ ಹಾಕ್ಬಿಟ್ ಬಾಗುರು, ಸೈಡ್ಗೆ ಹಾಕ್ಬಿಟ್ ಬಾ ಹೇಳ್ತೀನಿ. ಏ ನಮ್ಮ ಗಾಡಿಗಳು ಯಾವ್ಯಾವ ಬರ್ತಾವೆ ಎಲ್ಲ ಬೋರ್ಡ್ ಎಲ್ಲ ಸೈಡ್ಗೆ ಹಾಕಿ ಹೇಳ್ತೀನಿ. ಇವತ್ತು ಹೋಗಿದ್ ಕೆಲಸ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಕ್ಸಿ ಹೇಳ್ತೀನಿ. ಕೊಡು ಕೊಡು, ಇದು ಯಾವ್ದು ಹಾಸನ ಬರಲ್ಲ, ಇದು ಮಂಡ್ಯ ಸೇರತ್ತೆ. ಲೊಕೇಶನ್ ಹಾಕು ಈ ಗ್ರೂಪ್ ಅಲ್ಲಿ. ಮಂಡ್ಯ ಸೇರತ್ತೆ ರವಿ, ಇದು ಹಾಸನ್ಗ. ಕಟ್ ಮಾಡ್ದ ಯಾರು ಕೇಳಲ್ಲ ಕಣ್ರಿ, ಹೋಗ್ತೀರಾ ಗುರು? ಗುರು ಎಲ್ಲಿರೋದು ನಿಮ್ಮ ಮ್ಯಾನೇಜರು? ಎಲ್ಲಿರೋದವ್ರು? ಎಲ್ಲಿರೋದವ್ರು? ಎಷ್ಟು ಕಿಲೋಮೀಟರ್ ಐತಿ ಇಲ್ಲಿಂದ? ಎಷ್ಟು ಕಿಲೋಮೀಟರ್ ಐತಿ ಇಲ್ಲಿಂದ? ಎಷ್ಟು ಕಿಲೋಮೀಟರ್ ಇಲ್ಲಿಂದ ಅಂದ್ರೆ ಬಿಡು, ಕರೆಸ್ಲಿ ಬಿಡು ಪಟ್ನರ್, ಕರೆಸ್ಲಿ ಬಿಡು. ನಿಧಾನಕ್ಕೆ ಬರೋ ಕೇಳಪ್ಪ, ಇವತ್ತು ಐತೆ ಕೆಲಸ. ಜೊತೆಗೆ 100 ಫೋನ್ ಹಾಕ್ಬಿಟ್ಟು ಪೊಲೀಸವ್ರನ್ನ ಕರೆಸಿ ಹೇಳ್ತೀನಿ, ಅವರು ನೋಡಲಿ ಎಲ್ಲ. ಅವ್ರೇನಾ ಜೈಲೋ ಬಂತಲ್ಲ ಅದೇ ಗಾಡಿನಾ? ಯಾರು ರೋಡ್ ಸೇಫ್ಟಿ ಅವರಾ? ಹಾ ಸರಿ, ಅವ್ರನ್ನೇ ಕರಿ, ನೀನು ಮಾಡಿರೋ ಹುಟ್ಟಿದೇನಪ್ಪ ಅಂತ. ಸರಿ ಅವ್ರ ಆದ್ರೆ ಎಲ್ಲೋ ಕೂತ್ಕೊಂಡು ಸಂಬಳ ಎಣಿಸ್ಕೊಂಡ್ಬಿಟ್ರೆ ಏನ್ ಬರ್ತದೆ? ರೋಡಲ್ಲಿ ಕೆಲಸ ಮಾಡ್ಬೇಕು. ಬಂದ್ರಿ, ಬನ್ನಿ ಸರ್. ನಮಸ್ತೆ. ಹಾ ಬನ್ನಿ. ಇಟ್ಕೊಂಡು ನೋಡಿ ಕೆಲಸ. ಈಗ ನಾನು ಫಾಸ್ಟ್ ಆಗಲ್ಲಿ 800 ರೂಪಾಯಿ ಬ್ಯಾಲೆನ್ಸ್ ಐತೆ. ಸುಮಾರು ನೆಲಮಂಗ್ಲ ಇಂದನು ಕೂಡ ಎಲ್ಲ ಟೋಲ್ ಪಾಸ್ ಆಗವೆ. ಇಲ್ಲೂ ಬಂದ ಮೇಲೆ ನಿಮ್ದು ಫಾಸ್ಟ್ ಆಗೋದು ಬ್ಯಾಲೆನ್ಸ್ ಇಲ್ಲ. ನಾನ್ ಕೇಳ್ದೆ ಬ್ಯಾಲೆನ್ಸ್ ಐತಪ್ಪ ಅಂತ ಹೇಳ್ದೆ. ಇರ್ಲಿ ಅನ್ನೋದಲ್ಲ ಸರ್, ಫೋನ್ ಹಾಕಿ ಕೇಳಿ ಎಲ್ಲ ಐತೆ ಅಂತ. ಇದು ನಮ್ಮ ಒಬ್ರದಲ್ಲ ಸರ್, ಇವತ್ತು ಇದು ನಮ್ಮ ಒಬ್ರದ್ದು ಇವತ್ತು, ಇದು ಇವತ್ತಿನ ಮಾತ್ರ ಅಲ್ಲ ಪ್ರಾಬ್ಲಮ್. ಇದು ಸಪೋರ್ಟ್ ಮಾಡಿದ್ರಿ ಇದು ಎಲ್ ಎನ್ ಟಿ ಟೋಲ್ ಎರಡು ಇದೆ. ಇದೊಂದು ಅದೊಂದು ಕೆಲವೊಂದ್ ಟೈಮ್ ಯಾಕೆ ಏನಾಗುತ್ತೆ ಅಂದ್ರೆ ಬ್ಯಾಲೆನ್ಸ್ ಕೆಲವೊಬ್ಬರ ಹತ್ರ ಇರಲ್ಲ, ಕೆಲವೊಬ್ಬರ ಹತ್ರ ಡಿಸ್ಪೂಟ್ ಇರುತ್ತೆ. ಆ ತರದ ಪ್ರಾಬ್ಲಮ್ ಅಲ್ಲಿ ಈ ತರ ಪ್ರಾಬ್ಲಮ್ ಆಗುತ್ತೆ ಬಿಟ್ಟೆ ಬೇರೆ ಯಾವುದೇ ಕಾರಣಕ್ಕೂ ಬೇರೆ ತರ ಏನು ಪ್ರಾಬ್ಲಮ್. ಎರಡು ಪಾಯಿಂಟ್ ಹೇಳಿದ್ರಿ ಸರ್, ಒಂದೇನಂದ್ರೆ ಡಿಸ್ಪೂಟ್ ಇರುತ್ತೆ, ಸ್ಕ್ಯಾನ್ ಆಗಲ್ಲ. ಸರ್ ಇದೇ ತರ ಎಷ್ಟು ಸರ್ ಇದೆ ಅಲ್ಲಿ ಡೆಸ್ಟ್? ಇದೇ ತರ ಡೆಸ್ಟ್ ಇದ್ಮೇಲೆ ಒಬ್ಬ ಹುಡುಗನ ಅಲ್ಲೇ ಯಾವ್ದೋ ಡೆಸ್ಟ್ ವರ್ಷ ನೋಡೋಣ ಅಂತ ಹೇಳ್ಬಿಟ್ರೆ ತಪ್ಪ ಸರ್? ಇಲ್ಲ ಇಲ್ಲ ಸರ್, ನಾವ್ ಅದ್ ಹೇಳ್ತಿದೀವಲ್ಲ. ಇಲ್ಲಿ ಕೇಳಿ, ಇಲ್ಲಿ ಇವ್ರು ಇವ್ರು ಕೇಳಿ, ಇವ್ರನ್ನ ನಾವೇ ನಾವ್ ಆಳ್ಗಳ ಅಂತ ಕೇಳ್ತಾವ್ರಿ. ಗ್ಲಾಸ್ ಸರ್ ನಂಗೆ ಸಾರಿ ಅಲ್ಲ ಸರ್, ಇವಾಗ ನನಗಾಗಿರೋ ಲಾಸ್ ಯಾರು ಕಟ್ಕೊಡ್ತಾರೆ? ಒಂದು ನಿಮಿಷ ಆಯ್ತು, ನಾನೇ ಅನ್ಕೊಂಡಲ್ಲ ಫಾಲೋವರ್ ಪ್ರಶ್ನೆ ಅಲ್ಲ ಸರ್. ಯಾರೋ ಒಬ್ರು ಅಧಿಕಾರಿನೇ ಕೂತಿದ್ರು, ಇಲ್ಲ ಯಾರೋ ಒಂದು ವಿಐಪಿನೇ ಕೂತಿದ್ರು. 45 ರೂಪಾಯಿ ದುಡ್ಡುಗೋಸ್ಕರ ಅವ್ರ ಹತ್ರ ಮರ್ಯಾದೆ ಕಳ್ಕೊಬೇಕ ನಾವು? ಇಲ್ಲ ಇಲ್ಲ, ಅದು ನಮ್ಗೆ ಒಂಥರ ಪ್ರಶ್ನೆ ಪ್ರಶ್ನೆ ಆಗುತ್ತೆ ಅಥವಾ ಅದ್ರೊಳಗೆ ಕೂತಾಗ ಅದು ಮೈಂಡಿಗೆ ಬಂದ. ಯಾಕೆ ನಾವು ಯಾಕೆ ಫಾಸ್ಟ್ ಆಗಿ ದುಡ್ಡು ಕಟ್ಬೇಕು ಸರ್? ಈಗ ಸರ್ ಈಗ ಇದು ಯಾರೋ ಬಂದೇ ಬರುತ್ತೆ ಟೆಕ್ನಿಕಲ್ ಯಾರೋ ಒನ್ ನಾಟ್, ಅದಕ್ಕೀಗ ನಾವು ಏನು ರೆಸ್ಪಾನ್ಸ್ ಮಾಡೋದಕ್ಕಾಗಲ್ಲ. ಸರಿ ಆಯ್ತು ಸರ್, ಒಪ್ಕೊಂತೀನಿ. ಈಗ ಒಂದು ಡಾಕ್ಟರ್ ಹತ್ರ ಹೋಗ್ತೀವಿ ಅನ್ಕೊಳ್ಳಿ ಸರ್, ಡಾಕ್ಟ್ರು ಸೆಥಾಸ್ಕೋಪ್ ಎಲ್ಲ ಇಕ್ಕಿ ಚೆಕ್ ಮಾಡ್ತಾರೆ. ಯಾಕೆ ಮಾಡ್ತಾರೆ, ಏನ್ ಕಾಯಿಲೆ ಐತೆ ಅಂತ ಪತ್ತೆ ಹಚ್ಚಕ್ಕೆ. ಈ ಸ್ಕ್ಯಾನ್ ಆಗ್ತಿಲ್ಲ ಅಂದ್ರೆ ಏನ್ ಮಾಡ್ಬೋದು? ಅವರು ಬರ್ಬೇಕು, ವರ್ಸ್ಬೇಕು, ಸ್ಕ್ಯಾನ್ ಹಾಕಿ ನೋಡ್ಬೇಕು. ನಮ್ಗೆ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಬೇಕಾದ್ರೆ ಇವ್ರು ಬೈಲಿ, ನಮಗೂ ಒಂದ್ ಅನ್ಲಿ, ನಾವು ಒಪ್ಕೊಂತೀವಿ ಅವ್ರಪ್ಪ ನಮ್ ತಪ್ಪ ಐತೆ ಅಂತ. ನಿಮ್ಮಲ್ಲೇ ನ್ಯೂನತೆಗಳನ್ನ ಇಟ್ಕೊಂಡು ದುಡ್ಡು ಕಟ್ಟು ಅಂದ್ರೆ ನಾನು ಹೆಂಗ್ ಕಟ್ಟಿಲ್ಲ ಅಂದ್ರೆ ದುಡ್ಡು ಇಲ್ಲ ಸರ್. ದುಡ್ಡು ಅವ್ರು ಫಸ್ಟ್ ಒಳಗಡೆ ಚೆಕ್ ಮಾಡಿಸ್ಬೇಕಾಯ್ತು. ಅದು ನಾನು ಹೇಳ್ತಿದ್ದೀನಲ್ಲ ಸರ್, ಒಳಗಡೆ ಬೇರೆ ಸಿಸ್ಟಮ್ ಇದೆ, ಅದರಲ್ಲಿ ಕ್ಯಾಬ್ ಅಥವಾ ಗಾಡಿ ನಂಬರ್ ಚೆಕ್ ಮಾಡಿಸಿದ್ರೆ 100% ತೋರಿಸುತ್ತೆ. ಆಯ್ತು ಸರ್, ಇಲ್ಲೇ ಬರೋಣ. ಒಳಗಡೆ ಬಂದು ಒಂದೊಂದೇ ಗಾಡಿ ಚೆಕ್ ಮಾಡಿಸಿದ್ರೆ ಬೇರೆಯವ್ರು ಏನಾಗುತ್ತೆ? ಒಂದ್ ಗಾಡಿ ನೀವಲ್ಲ ಸರ್, ಇವ್ರು ಹೇಳಿದ್ರೆ ಅವ್ರು ಚೆಕ್ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಜವಾಬ್ದಾರಿ ಯಾರ್ದು ಸರ್? ಅವ್ರ ಜವಾಬ್ದಾರಿ ಅಂತ ನಾನು ನಿಮ್ಗೆ. ಅವ್ರು ಏನ್ ಮಾಡಿದ್ರು ಕೇಳಿ ಸರ್, ದುಡ್ಡು ಕಟ್ಟು ಅಂದ್ರು. ಅದು ತಪ್ಪು ಸರ್, ಅದು ನಾನೇ ಹೇಳ್ತೀನಲ್ಲ ತಪ್ಪು ಅಂತ. ಅವ್ರು ಒಳಗಡೆ ಕೇಳಿ ಅದು ಚೆಕ್ ಮಾಡಿದ್ರೆ ಅಥಾರಿಟಿ ಅವರು ಪಬ್ಲಿಕ್ ತೊಂದರೆ ಕೊಡೋ ತರ ಕೆಲಸ ದಯವಿಟ್ಟು ಮಾಡ್ಬೇಡಿ ಸರ್. ಸರ್ 35 ನಿಮಿಷ 40 ಸೆಕೆಂಡ್ ಬಂದಿಲ್ಲ ಅಂದ್ರೆ ಏನರ್ಥ? ಬಹಳ ನೋಡಿದೀನಿ ನಾನು. ನನ್ನ ಮಂದಿ ಜನಗಳಿಗೆ ಕೆಲವೊಂದು ಸಪೋರ್ಟ್ ಮಾಡಿರೋ ವಿಚಾರ ಸಖತ್ ನೋಡಿದೀನಿ, ಅದರಿಂದ ನಾನು ಹೇಳ್ತೀನಿ. ಈಗ ಎರೋರ್ ಆಗುತ್ತೆ, ಈಗ ಸಣ್ಣ ಪುಟ್ಟದ್ದು ನಮ್ದು ಆಗುತ್ತಿಲ್ಲ ಅಂತ ನಾನು ಹೇಳ್ತಿಲ್ಲ. ಎಲ್ಲ ಸಿಸ್ಟಮ್ ಎರೋರು ಇದ್ದೇ ಇರುತ್ತೆ, ಬಟ್ ಅದು ಕೆಲವೊಂದು ಟೈಮ್ ಡ್ರೆಸ್ ಕೂತಾಗ ಅಥವಾ ಏನಾದರೂ ಅಲೈನ್ಮೆಂಟ್ ಚೇಂಜ್ ಆದಾಗ. ಸರ್ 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 ಎಷ್ಟಿದೆ ಸರ್ ಡಸ್ಟ್ ಇಲ್ಲಿ? ಸರ್ ಒಂದು ನಿಮಿಷ, ಎಷ್ಟಿದೆ ಸರ್?
ಇದು ಕೂಡ ಸ್ಕ್ಯಾನ್ ಆಗಲ್ಲ ಅಂದ್ರೆ ಪ್ರಾಬ್ಲಮ್ ಇರುತ್ತೆ ಸರ್. ಹೊರತಿದ್ದಂಗೆ ಸ್ಕ್ಯಾನ್ ಆಯ್ತಲ್ಲ ಸರ್, ಹೋಗ ಬಂದ. ಇದು ಗಿಮಿಕ್ ಸರ್, ನಾವು ಓಪನ್ ಆಗಿ ಹೇಳ್ತೀನಿ, ಇದು ಗಿಮಿಕ್ ಸರ್. ಹಿಂಗ್ ಹೊರತಿದ್ದಂಗೆ ಹೆಂಗ್ ಸ್ಕ್ಯಾನ್ ಆಯ್ತು ಹೇಳಿ ಸರ್? ಅದೆಲ್ಲ ಬಿಟ್ಬಿಡಿ ಸರ್, 40 ನಿಮಿಷದಿಂದ ಒಬ್ಬ ಮ್ಯಾನೇಜ್ಮೆಂಟ್ ಅಲ್ಲಿ ಬಂದೆ ಇಲ್ಲಿ ಸಮಸ್ಯೆ ಬಗೆಹರಿಸ್ಬೇಕು. ಮ್ಯಾನೇಜ್ಮೆಂಟ್ ಆಫೀಸ್ ಅಲ್ಲಿ ಇರೋದು ಸರ್. ಸರ್ ಬೇಡ, ಇಲ್ಲ ಒಂದ್ ಮಾತು ಹೇಳ್ತೀನಿ, ಇಲ್ಲಿ ಏನೇ ಸಮಸ್ಯೆ ಆಯ್ತು ನನ್ ನಿಮಿಷ ಬಿಟ್ಬಿಡಿ, ಆ ಹುಡುಗನ್ಗೆ ಯಾರೋ ಬೇರೆ 4 ಜನ ಬಂದು ಹೊಡೆದವ್ರು, ನಮ್ ಬಿಟ್ಬಿಡಿ. ಅವ್ನ ಸಮಸ್ಯೆ ಬಗೆಹರಿಸಕ್ ಮ್ಯಾನೇಜ್ಮೆಂಟ್ 20 ನಿಮಿಷ 40 ನಿಮಿಷ ತಗೋತಾರ? ಇಲ್ಲ ಇಲ್ಲ, ಫೋನ್ ಮಾಡಿದ್ಯಪ್ಪ ಮ್ಯಾನೇಜರ್ಗೆ ಮಾತಾಡ್ತಾರೆ.